ಕಾಲಿಟ್ಟೆ ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ ಕವಿತಾ. ನಾನು ಕಣ್ಣಿಟ್ಟಿರುವ ಕನ್ಯಾಮಣಿಗಳು ತಪ್ಪಿಸಿಕೊಂಡಿಲ್ಲ. ತಪ್ಪಿಸಿಕೊಳ್ಳುವ ಕನ್ಯಾಮಣಿಗಳು ಇನ್ನು ಈ ಭೂಮಿ ಮೇಲೆ ಹುಟ್ಟಿಲ್ಲ. ಒಂದು ವೇಳೆ ಹುಟ್ಟಿ ಬಂದಿದ್ದೇ ಆದರೆ ಬೆನ್ನಟ್ಟಿ ಬಿಟ್ಟವನಲ್ಲ ಈ ಕಲಿಯುಗದ ಕಾಂತ. ಅಖಂಡ ಸಾಮ್ರಾಜ್ಯದ ಚಕ್ರಾಧಿಪತಿಯಾಗಿ ವಿಶ್ವದ 7 ಖಂಡಗಳನ್ನ ಸುತ್ತಿ ಕಂಡ ಹೆಣ್ಣುಗಳ ಕಾಮ ಸುಖ ಸವಿದಿರುವ ಈ ಚಲದಂಕ ಮಲ್ಲನಿಗೆ ಮಾಯೆಯಾಗಿ ಕಾಣುತ್ತಿರುವಳಲ್ಲ ಅಧಿಕಾರಿ ಹೆಣ್ಣು ಕವಿತಾ. ಕವಿತಾ, ನೀನಾಗೆ ನೀನೇ ಈ ಜಯಸೂರ್ಯನಿಗೆ ನಿನ್ನ ಅಂಗಾಂಗ ಸುಖ ಕೊಟ್ಟು ತಣಿಸಿದರೆ ನಾ ಕಟ್ಟಿಸುವೆ ನನ್ನ ಅರಮನೆಯ ಪಟ್ಟ. ಇಲ್ಲ ಇಲ್ಲ ಎಂದರೆ ನಾನ್ ನಿನಗೆ ಕಟ್ಟಿಸುವೆ ಆದಷ್ಟು ಬೇಗ ಚಟ್ಟ. ಬಡ ರೈತನ ಮನೆಯಲ್ಲಿ ಉದಿಸಿದ ಬಂಗಾರ ತುಸು ಬೇಕು ಅವಳ ಸೌಂದರ್ಯ. ಕೋಗಿಲೆಯ ಕಂಠ, ನವಿಲಿನ ಬಿಂಕ, ಬಳ್ಳಿಯಂತೆ ಬಳುಕುತ್ತಿರುವ ಅವಳ ಸೊಂಟ. ಹುಟ್ಟಿರುವುದು ಚಿಂದಿಯಾದರೂ ಆ ಚಂದ್ರಮನನ್ನೇ ನಾಚಿಸುವ ಸೌಭಾಗ್ಯ. ಆ ಕವಿತಾ ನನ್ನ ಮನಸ್ಸಿನಲ್ಲಿ ಪದೇ ಪದೇ ಕಾಡುತ್ತಿದ್ದಾಳೆ. ಆ ಕವಿತಾ ಅವಳು ಅಂದ ಚಂದದಲ್ಲಿ ರೋಟಿಯೊಂತೆ ಹೊಳೆಯುತ್ತಿಹಳು. ಅವಳ ಸೌಂದರ್ಯಕ್ಕೆ ಆಕಾಶದಲ್ಲಿ ಮಿನುಗುವ ನಕ್ಷತ್ರಗಳು ಸಹ ಸಾಟಿಯಾಗಲಾರವೋ. ಏನವಳ ಚೆಲುವು, ಅವಳ ನಗುಮುಖದ ರೂಪಕ್ಕೆ ರಂಬೆ, ಊರ್ವಶಿ, ಮೇನಕೆಯಂತಹ ಸಾಟಿಯಾಗಲಾರರು ಆ ಕವಿತಾಳಿಗೆ. ಏನವಳ ಮೈಮಾಟ, ಸೇಬು ಹಣ್ಣಿನ ಗಲ್ಲ, ದಾಳಿಂಬೆಯಂತಹ ಅವಳ ಹಲ್ಲು, ಆಕಾಶದಲ್ಲಿ ಮಿನುಗುವ ಸೂರ್ಯನ ಕಿರಣಗಳಂತೆ ಹೊಳೆಯುವ ಕೆಂಪಾದ ಕೆನ್ನೆ. ಈ ಹಳ್ಳಿಯ ಹೆಣ್ಣಿನ ಗರ್ಭದಲ್ಲಿ ಮಾಡಿ ಪ್ರಾಣದಾನ ಮಾಡಿದ ಆ ದೇವರು ಬಲು ಬುದ್ಧಿವಂತನಿರಬೇಕು. ಗಾಡ್ ಇಸ್ ಗ್ರೇಟ್. ಕವಿತಾ, ನಿನ್ನ ದೇಹದ ಅಂಗ ಸುಖ ನನಗೆ ಬೇಕು ಕಣೆ.